ಬೆಂಗಳೂರಿನಲ್ಲಿ ನಡೆದ ಐಟಿ ದಾಳಿಯಲ್ಲಿ ಸಿಕ್ಕ 42 ಕೋಟಿ ಹಣ ಕಾಂಗ್ರೆಸ್ಗೆ ಸೇರಿತು ಎಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿರುವ ಅವರು, ವಿರೋಧ ಪಕ್ಷದವರು ಸಾಮಾನ್ಯವಾಗಿ ಈ ರೀತಿಯ ಆರೋಪ ಮಾಡಿಯೇ ಮಾಡ್ತಾರೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವಿದೆ, ಐಟಿ ಇಡಿ ಸಿಬಿಐ ಎಲ್ಲವೂ ಅವರ ಕೈಯಲ್ಲಿದೆ. ಅವರು ಮಾಡಿದ್ದೇ ಆಟ, ಈಗ ಎಲ್ಲವೂ ತನಿಖೆ ನಡೆಯುತ್ತಿದೆ, ತನಿಖೆ ಮುಗಿಯುವವರೆಗೂ ಕಾಯೋಣ ಎಂದು ಹೇಳಿದರು. ಅಬಕಾರಿ ಇಲಾಖೆಯು ಮದ್ಯ ವ್ಯಾಪಾರಿಗಳು ಪತ್ರ ಬರೆದಿರುವ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಲಾಡ್, ಈ ವಿಚಾರ ಸಿಎಂ ಗಮನಕ್ಕೆ ಹೋಗಿದೆ, ಅವರು ಅದಕ್ಕೆ ಪರಿಹಾರ ಕಂಡುಹಿಡಿತಾರೆ ಎಂದು ಹೇಳಿದರು. ನನಗೆ ಅದು ಮಾಹಿತಿ ಇಲ್ಲ, ಬಟ್ ಸಿಎಂಗೆ ಪತ್ರ ಬರ್ತಾರೆ, ಖಂಡಿತವಾಗ ಅದಕ್ಕೆ ಪರಿಹಾರ ನೀಡ್ತಾರೆ. ಅಲ್ಲ, ಪರಿಹಾರ ಕಂಡಿಡ್ತಾರೆ. ಮಾನ್ಯ ಮುಖ್ಯಮಂತ್ರಿಯವ್ರ ಹತ್ರ ಗಮನಕ್ಕೆ ಹೋಗಿದ್ದಾರೆ, ಖಂಡಿತವಾಗ ಒಂದು ಪರಿಹಾರ ಕಂಡಿಡ್ತಾರೆ. ಈಗ ಅಲಿಗೇಷನ್ ಮಾಡ್ತಕ್ಕಂಥ ಸಹಜ ಇದಿಲ್ಲ ಅಂತಲ್ಲ, ಈಗ ಅವ್ರದ್ದೇ ಅಧಿಕಾರ ಇದೆ, ಐ ಟಿ ಡಿಪಾರ್ಟ್ಮೆಂಟ್ ಅವ್ರದ್ದೇ, ಇ ಡಿ ಅವ್ರದ್ದೇ, ಸಿ ಬಿ ಐ ಅವ್ರದ್ದೇ, ತನಿಖೆ ನಡೀತಾ ಇದೆ ಅಲ್ಲ, ತನಿಖೆನಲ್ಲಿ ಕಾದು ನೋಡೋಣ. ರೋಡ್ಗೆ ಡೆಡ್ಲೈನ್ ಟೈಮ್ ಡೆಡ್ಲೈನ್